ಡಾಕ್ಟರಿ ಸಾನಿಯವರು ಮೊದಲೆಲ್ಲ ನಡೆದುಕೊಂಡು ಬರ್ತಾಯಿದ್ರು, ಆದರೆ ಇಂದು ನಮ್ಮ ಮನೆಗೆ ಕತ್ತರಿ ಸಾನಿಯವರು ತಮ್ಮ ಟೂ ವೀಲರ್ನಲ್ಲಿ ಬಂದು ನಮ್ಮ ಮನೆಯಲ್ಲಿರುವಂತಹ ಕತ್ತರಿಗಳು ಹಾಗೂ ಚಾಕುಗಳನ್ನು ಅರ್ಥ ಮಾಡಿ ಕೊಟ್ಟಿರುತ್ತಾರೆ. ಈ ಬೈಕ್ನಲ್ಲಿ ಬಂದಂತಹ ಇವರು ಕತ್ತರಿ ಸಾನಿಯವರು ಖಾಲಿ ಕತ್ತರಿ ಮಾತ್ರ ಅಲ್ಲ, ಇನ್ನೂ ಏನೇನು ಸಾಮಾನುಗಳನ್ನು ರಿಪೇರಿ ಮಾಡ್ತಾರೆ ಎಂಬುದನ್ನು ನಾವು ಮುಂದೆ ಅವರಲ್ಲೇ ಕೇಳೋಣ. ಮೊದಲು ಅವರು ಮಾಡುವಂತಹ ಆ ಕೆಲಸದ ಆ ಕೈ ಚಳಕವನ್ನು ಒಮ್ಮೆ ನೋಡೋಣ ಬನ್ನಿ. ಚಾಕು ಚೂರಿಗಳನ್ನು ಅರ್ಥ ಮಾಡುವಾಗ ಅದರಲ್ಲಿ ಹಾರುವಂತಹ ಆ ಬೆಂಕಿಯ ಕಿಡಿಯನ್ನು ನೋಡುವುದೇ ಒಂದು ರೀತಿಯ ಚಂದ. ಯಾಕೆಂದರೆ ನಾನು ಚಿಕ್ಕದಿರುವಾಗ ಆ ಕಿಡಿಯನ್ನು ನೋಡಲಿಕ್ಕೋಸ್ಕರ ಕತ್ತರಿ ಸಾನಿಯವರ ಹತ್ತಿರ ಹೋಗಿ ನಿಂತು ನೋಡುತ್ತಾ ಇದ್ದೆ. ಹಾಗಾಗಿ ಆ ಬೆಂಕಿಯ ಕಿಡಿ ಆ ಚಾಕುವಿನಲ್ಲಿ ಅವರು ಮಾಡುವಾಗ ನನಗೆ ನನ್ನ ಆ ಬಾಲ್ಯದ ನೆನಪುಗಳು ಮತ್ತೆ ಮರುಕಳಿಸಿತು ಎಂದು ಹೇಳಲು ನಾನು ಇಚ್ಛಿಸುತ್ತೇನೆ. We'll be right back.
ತಮ್ಮ ಹೆಸರು? ಪ್ರಸನ್ನ ಕುಮಾರ್. ಗಟ್ಟಿ ಮಾಡಿ. ಏನು ಏನು ಹೇಳಿ ಹೆಸರು? ಪ್ರಸನ್ನ ಕುಮಾರ್. ಪ್ರಸನ್ನ ಊರು? ನಮ್ದು ಸ್ವಂತ ಊರು ಆಂಧ್ರ. ಆಂಧ್ರವಾ? ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು? ನಾನು ಈ ವರ್ಷನೇ ಬಂದಿರೋದು. ಈ ವರ್ಷನೇನಾ? ಮತ್ತೆ ಕನ್ನಡ ಚೆನ್ನಾಗಿ ಮಾತಾಡ್ತೀರಾ? ನಾನು ಮುಂಚೆ ಬಂದಿದ್ದೀನಿ ಊರಿಗೆ. ಅಲ್ಲಿ ಹೌದಾ? ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ರ? ನಾನು 8 ವರ್ಷದಿಂದ ಮಾಡ್ತಾ ಇದ್ದೀನಿ. 8 ವರ್ಷದಿಂದ ಮಾಡ್ತಾ ಇದ್ರ? ಯಾಕೆ ಇದೆಲ್ಲ ಈ ಐಡಿಯಾ ಹೇಗೆ ಬಂತು ನಿಮ್ಗೆ ಬೈಕಿಗೆ ಹಾಕ್ಲಿಕ್ಕೆ? ಯಾರು ನಮ್ಮವರೆಲ್ಲ ಇದೇ ಕೆಲಸನೇ ಮಾಡೋದು. ಹೌದಾ? ನೀವು ಮಾಡ್ತಾ ಇದ್ದೀರ. ಸಂಪಾದನೆ ಹೇಗೆ ಆಗುತ್ತೆ? ಸಂಪಾದನೆ ಆಗುತ್ತೆ ಒಂದು 500 ರೂಪಾಯಿ. ಹೌದಾ? ಮತ್ತೆ ಇದು ಮೋಟರ್ ಎಲ್ಲ ಹೀಗೆ ಹಾಕಿದೀರ ನೀವು? ಹೌದಾ? ಗಾಡಿಗೆ ಎಲ್ಲ ಕಟ್ಟುವುದು. ಇದಕ್ಕೆ ಪೊಲೀಸ್ನವ್ರದ್ದು ಏನು ಪ್ರಾಬ್ಲಮ್ ಇಲ್ವಾ? ಏನಿಲ್ಲ. ನೀವು ಬೇರೆ ಏನೇನು ಕೆಲಸ ಮಾಡ್ತೀರಾ? ಮಿಕ್ಸಿ ಜಾರ್ ರಿಪೇರಿ, ಕುಕ್ಕರ್ ರಿಪೇರಿ, ಗ್ಯಾಸ್ ಸ್ಟೋವ್ ರಿಪೇರಿ, ಕತ್ತರಿ ಸಾನೆ, ಬ್ಯಾಗ್ ಗಳಿಗೆ ಜಿಪ್ ಹಾಕೋದು ಎಲ್ಲ. ಬ್ಯಾಗ್ ಜಿಪ್ ಎಲ್ಲಿ ಎಲ್ಲವೂ ಮಾಡ್ತೀರಾ? ಅದು ಆಲ್ ರೌಂಡ್ ಹೆಚ್ಚು ಕಮ್ಮಿ. ಆಲ್ ರೌಂಡ್ ಅಂದ್ರೆ ಮಿಕ್ಕಿದ್ದು ಗ್ರೈಂಡರ್ ಇದೆಲ್ಲ ಮಾಡುದಿಲ್ಲ. ರಿಪೇರಿ ಇರ್ತದೆ ಅದು ನಾವು ಮಾಡಲ್ಲ. ಬರೀ ಮಿಕ್ಸಿ ಜಾರ್ ರಿಪೇರಿ, ಕುಕ್ಕರ್ ರಿಪೇರಿ, ಗ್ಯಾಸ್ ಸ್ಟೋವ್ ರಿಪೇರಿ ಮಾಡ್ತೇವೆ. ಮತ್ತೆ ಸ್ಪೇರ್ ಪಾರ್ಟ್ಸ್ ಎಲ್ಲ ನೀವೇ ಹಾಕೊಡ್ತೀರಾ? ನಾವೇ ಹಾಕೊಡ್ತೀವಿ. ನೀವೇ ಹಾಕೊಡ್ತೀವಿ. ಮಿಕ್ಸಿ ಇದಾದ್ರೂ, ಮಿಕ್ಸಿ ಜಾರ್ ಇದಾದ್ರೂ, ಕುಕ್ಕರ್ ಇದಾದ್ರೂ, ಗ್ಯಾಸ್ ಸ್ಟೋವ್ ಇದಾದ್ರು ಎಲ್ಲ ಸಾಮಾನು ನಮ್ಮ ಹತ್ರ. ನಿಮ್ಮ ಹತ್ರವೇ ಇಲ್ವಾ? ಕಮ್ಮಿ ಬೇಕಾದ್ರೆ 90 ರೂಪಾಯಿ ಇದೆ. ಆಂಧ್ರದಿಂದ ಕರ್ನಾಟಕಕ್ಕೆ ಬಂದು ಈ ಕರ್ನಾಟಕದಲ್ಲಿ ಕನ್ನಡವನ್ನು ಕಲಿತು ಇವರು ತನ್ನ ಮೋಟ್ರ್ ಬೈಕಿಗೆ ಮೋಟ್ರ್ಗಳನ್ನು ಹಾಕಿಕೊಂಡು ತನ್ನ ಕತ್ರಿಯ ಸಾನೆಯ ಆ ಒಂದು ಮೆಷನನ್ನು ಫಿಕ್ಸ್ ಮಾಡಿಕೊಂಡು ಖಾಲಿ ಕತ್ರಿ ಚಾಕು ಅದಲ್ಲದೆ ಕುಕ್ಕರ್ಗಳನ್ನು ರಿಪೇರಿ ಮಾಡ್ತಾರೆ. ಅದೇ ರೀತಿ ಇವರು ಗ್ಯಾಸ್ ಸ್ಟೌಗಳನ್ನು ರಿಪೇರಿ ಮಾಡೋದು, ಅದು ಅಲ್ಲದೆ ಬ್ಯಾಗ್ಗಳಿಗೆ ಜಿಪ್ಪುಗಳನ್ನು ಕೂಡ ಹಾಕಿ ಕೊಡುತ್ತಾರೆ. ಹಾಗಾಗಿ ಇವರ ಆ ಕೈಚಳಕ, ಇವರ ಆ ಸಾಧನೆ, ಇಲ್ಲಿ ಬಂದು ಕನ್ನಡದಲ್ಲಿ ಅವರು ಮಾತಾಡುವ ಆ ಚಂದ, ನಿಜವಾಗಿ ಈ ನವಂಬರ್ ತಿಂಗಳಲ್ಲಿ ಇದೊಂದು ಈ ವಿಡಿಯೋ ನನಗೆ ಮಾಡಲು ಅವಕಾಶ ಮಾಡಿಕೊಟ್ಟ ಇವರಿಗೆ ನನ್ನ ಧನ್ಯವಾದಗಳು. Thank you.